ಓಹೋ ನೋಡ್ರಿ ಹಿಂಗನ ಓ ಇಲ್ಲಿ ಜಿಪ್ಲೈನಿಗೆ ಪ್ಯಾರಾಚೂಟ್ ಬಿದ್ದು ಅಂದ್ರೆ ಬೇಕಲ್ಲ ಓಪನ್ ಮಾಡಕ್ಕೆ ಎಲ್ಲ ಜಾಕೆಟ್ ರಿಕ್ವೆಸ್ಟ್ ಮಾಡಿ ಎಲ್ಲ ಇಸ್ಕೊಂಡೇನ್ರಿ ನಾನು ಇಲ್ಲ ಅಂದ್ರೆ ಕೊಡೋಲ್ರಾಗಿದ್ರು ಅವ್ರು ಏನೋ ಜಿಮ್ಮ ಬೇಡಲ್ಲ ಶಿವ ಜಿಮ್ ಬಾಡಿ ಇದು ಬಾಲಿವುಡ್ ಅಲ್ಲ ಬಾಡಿವುಡ್ ಸ್ಟೀಲ್ ಬಾಡಿವುಡ್ ಅಣ್ಣ ಹಿಡ್ಕೊರಿ ಫುಡ್ ಹಾಟ್ ಕಾಣ ಅಂತೀನಿ ಆಟ ಜಿಮ್ ಬಾಡಿ ಮತ್ತೆ ಇಲ್ಲಿ ಏನು ಹಾಕೋದನ್ರಿ ಟೈಟ್ ಏನು ವಾಂತಿ ಹೊಡ್ತಾರೆ ಆತ್ರಿ ಈ ಸೈಡ್ ಒಂದು ಜಗ್ಗ ಶಿವ ಉಸಿರ ನಿಂತಲ್ವ ಥ್ಯಾಂಕ್ಸ್ ಸರ್ ಹಾಟ್ ಅಂದಿದ್ದಕ್ಕೆ ನೋಡ್ರಿ ಬೆಲ್ಟಿನ ಪ್ಯಾಂಟ್ ಹಾಕೋಣ ಅಂತೀವಿ ಇದನ್ನೇನು ಮಾಡಿದ್ರಿ ಈಗ ಇಷ್ಟ ಅಂತ ನಾವು ಹಿಂದೆ ಬರೀ ಕಸಿ ಇತ್ತು ಅಂತಂದು ಈಗ ಡೈರೆಕ್ಟ್ ಬರಾಂತು ಬಾಯ್ಸ್ ಗ್ಯಾಸ್ ಪ್ರಾಬ್ಲಮ್ ಇದ್ದವರು ಪ್ಲೀಸ್ ಇಲ್ಲಿ ಬರ್ರಿ ಹೊಟ್ಟೆ ತಪ್ಪಿದ್ದವ್ರಿಗೆ ಕಷ್ಟಕತಿ ಶಿವನು ಯಾರ್ದ್ರ ಹಿಂಗಾಗ್ಯಾವನ್ರಿ ಹಿಂಗ ಜಗ್ಗಿದ್ಬಿಟ್ಲೆ ಪಾಸ್ ಅಂತೇಳಿ ಹಾಗೇನ್ರಿ ಇಲ್ಲ ರೀ ನಾವು ಹೇಳಿದ್ರೆ ನಾವು ಮಾಡ್ತಿದ್ವಿ ಹೊಸ್ತಾಗ ಅವನ್ನ ಅನುಭವ ಕೊಡ್ಬೋದಾಗ ಶಿವ ಮಾಡ್ತಂತೇಳ್ರಿ ಪಾರ್ಟೇಬಲ್ ಹೆದರ್ಬೇಡಿ ಗಾಯ್ಸ್ ಬೆಲ್ಟ್ ಅದು ಬೆಲ್ಟ್ ಹಾಂ ಇದಾದ್ಮೇಲೆ ಇದು ಹಿಂಗೆ ಹಾಕೋಬೇಕ್ರಿ ಇದು ಹೌದ್ರಿ ಮತ್ತೆ ಏನೇನ್ರಿ ಪಜೆ ಇವ್ರ ಕರೆ ಮೂಸ್ ಬರ್ಸ್ತಾರ 1 2 3 ಜಂಪ್ ಬನ್ನಿ ಹಾರೋಣ ಹಕ್ಕಿಗಳಾಗೋಣ ಎಲ್ಲದಿಯೋ ಬದಕ್ಸೋಣ ನಮಗ ಅದೇನಿ ಎತ್ತು ಹೋಗುದ್ರು ನನ್ನವ್ರ ಫೈಟ್ ಸೀನ್ ಈಗ ಎಲ್ಲಾರು ಜೊತೆಗೆ ಕರ್ಕೊಂಡು ಹೋಗ್ತೀರೇನ್ರಿ ಅಲ್ಲಿ ಮಟ ನಾನು ನೀರಾಗ ತಿಂತಿದ್ನಲ್ಲ ಇಲ್ಲ ಅಣ್ಣ ಬೇಡ ಈಗ ವಾಪಸ್ ಹಾಕುದ ಹಾಂ ವಾಪಸ್ ಹಾಕುದು ನಡೆದರೆ ವಾಕಿಂಗು ಸ್ಟಡಿ ಆಗಿರಬೇಕು ಹೆಂಗ್ರಿ ಬ್ಯಾಲೆನ್ಸಿಂಗ್ ಹೆಂಗೈತೆ ಹಾಂ ತಡಿ ಹಿಂಗೆ ಕುಂತಿರ್ತಾನೆ ಕಣ್ಣೀರು ತೋರ್ತಾನೆ ಏನಾತಂತ ಕೇಳು ಏನಾಯ್ತು ಅಳುವರ ಅಂತೈತೆ ನನಗೆ ಭಾಳ ತನ ಆಡಿಸ್ತಿಲ್ಲ ಅಂಥೇಳಿ ಇದೊಂದು ರೀತಿ ಮೋಸ ರೀ ಅಲ್ಲಿ ನೀರಾಗಿ ತಂತಿಲ್ಲ ಅಂತಿದ್ದೆ ನಾನು ಬಟ್ ಒಂದು ಅದ್ಭುತ ಅನುಭವ ನೀವು ಮಾಡ್ಬೇಕಿದ್ದು ನಾವಾಗ ಅವಾಗ ಬಂದಾಗ ಯು ಡೂ ಇಟ್ ನಾನು ಚಣ್ಣ ಬೇಯಿಸ್ತಾರೊಳ ಸರ್ವನ್ ಚಣ್ಣಂಗೆ ಬಿಚ್ಚತ್ತಲ್ಲ ನಂದು ಬಿಚ್ಚತ್ತ ಹಂಗೆ ತಲೆ ಬಿಡು ಅದು ಇದು ಹಿಂದೆ ಇದು ಐತೆ ನೋಡಿ ಅದು ರೆಸ್ಟ್ ಐತೆ ನೋಡಿ ಹೆಂಗನ್ಸ ಅಂದೈತೆ ಸರ್ವ ಹಾಂ ಹೆಂಗನ್ಸ ಅಂದೈತೆ ಹೇಳಲೇ ಹೇಳ ಅಪ್ಪ ಚಿನಿ ನಿಂದು ನೆಕ್ಸ್ಟ್ ಬಕೆಟ್ ಲಿಸ್ಟ್ನಾಗ ಏನಾಯ್ತು ಕಣ್ಣೆ ಪೆಪ್ಪರ್ ಸ್ಪ್ರೇ ಹಾಕೋಣ ಈ ಸರ್ವೇನ್ ಎತ್ತದ 600 ಕಿಲೋ ಅದ ನೋಡ್ರಿ ಗಾಡಿ ಹಿಡ್ಕೊ 1 2 3 ಹಂಗೆ ಬಿಚ್ಬಿಡ ಹಂಗ ಫ್ಲೋದಾಗ ಚಡ್ಡಿ ಅಯ್ಯೋ ನೋಡ್ಬಿಟ್ರ್ಯಾ ಅಂತ ಅಂದಂಗ ರಿವರ್ ರಾಫ್ಟಿಂಗ್ ಮಾಡಿದ್ಮೇಲೆ ಏನು ಮಾಡ್ಬೋದು ನಾವು ಸ್ವಿಮ್ಮಿಂಗ್ ರಿವರ್ ಸ್ವಿಮ್ಮಿಂಗ್ ಎಲ್ಲಾದ್ರ ಮುಂದೆ ಒಂದು ರಿವರ್ ಹಚ್ಚಿದ್ರು ರಿವರ್ ಸ್ವಿಮ್ಮಿಂಗ್ ರಿವರ್ ರಾಫ್ಟಿಂಗ್ ರಿವರ್ ಡ್ರಾಫ್ಟಿಂಗ್ ರಿವರಿಂಗ್ ಅಂದ್ರೆ ಏನಂದ್ರೆ ರೇವ್ ಹಂಗೆ ರೇವ್ ಅಂತ ನನಗೆ ಈ ವರ್ಡ್ ಇದನ್ನ ಓಪನ್ ಮಾಡಿದ್ರೆ ಪೆಟ್ರೋಲ್ ಖಾಲಿ ಆಕೈತಿ ಪೆಟ್ರೋಲ್ ನೋಡ್ರಿ ಇದು ಈ ಗಾಡಿದು ಪೆಟ್ರೋಲ್ ಹಾಕುದ್ರಿ ಇದು ಅಣ್ಣ ಪೆಟ್ರೋಲ್ ಹಾಕೈತಲ್ಲ ತಡಿ ಅಲ್ಲಿ ಮಟ್ಟ ಎಬ್ಸ್ಬಿಡ್ರಣ ರೆಡಿ ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೆನ್ನು ಬಿಡುವುದು ಬಾಕಿ ಇದೆ
ಶಿವಣ್ಣ ಬಂದ ಕೈ ಕೊಡುತ್ತಿಂದ ಪ್ಯಾಂಟ್ ಗೇಟ್ ಎಲ್ಲ ಕಳ್ದಾವು ನಮ್ಮ ನೋಡ್ರಿ ಇದು ಕಯಾಕಿಂಗ್. ಇದ್ರ ಅರ್ಥ ಏನಂದ್ರ ಕಯಾಕಿಂಗ್ ಹಿಡ್ಕೊಂಡವನೇ ಕಯಾಕಿಂಗ್ ಅಂತೇಳಿ. ಖುಷಿಯ ಜೊತೆ ನೀಯಾವರಿಸಿ ನಗುವೊಂದಲೇ ನೀ ಅಪಹರಿಸಿ. ಬಲ ಭೀಮನಂತೆ ನಾನು ಬಂದೆ, ಕೈಗಳನ್ನು ನೋಡುವೆಯಾ. ನೋಡ್ರಿ ಮಸ್ತ್ ನೋಡ್ರಿ ಹೆಂಗೆ ಅಳಗಣ ಅಂತ. ಎಸ್ ಫಕ್ ಜಿಮ್ ಕಯಾಕಿಂಗ್. ನೋಡ್ರಿ ಫಕ್ ಕಯಾಕಿಂಗ್ ಗೋ ಜಿಮ್ ಅನ್ನೋ ನೋಡ್ರಿ ಇದು ಗಂಡು ಇವು ಹೆಣ್ಣು. 3-4 ಸಮ ಟರ್ಕಿ ಫುಲ್ ಟರ್ಕಿ ಅದು ಹೇಳೋ ನೀನು. ಫುಲ್ ಟರ್ಕಿ ಗಿಲಿ ಗಿಲಿ ಟರ್ಕಿ ಇಸ್ ಗೈಸ್. ರಿವರ್ ರಾಫ್ಟಿಂಗ್ ಮಾಡಿದೆ ಫಸ್ಟ್ ಟೈಮ್, ನೆಕ್ಸ್ಟ್ ಲೆವೆಲ್ ಮಜಾ. ಜಿಪ್ ಲೈನ್ ಮಾಡಿದೆ, ಹಗ್ಗದ ಮೇಲೆ ಜೋತ್ ಬಿದ್ದಂಗೆ ಆಗ್ತದೆ. ಅದಾದಮೇಲೆ ಇದು ರಿವರ್ ಸ್ವಿಮ್ಮಿಂಗ್ ಮಾಡಿದೆ. ಯೂಶ್ವಲಿ ಮಾಡ್ತಿದ್ದೆ, ಈ ಸಲ ಎಫರ್ಟ್ಲೆಸ್ ಆಯ್ತು. ಕಾಯಾಕಿಂಗ್ ಮಾಡಿದೆ, ಅವನು ಕಿಂಗ್ ಹಂಗೆ ಫೀಲ್ ಆತ. ಯಾವ್ದು ಮಜಾ ಬಂತು ಹಿಂಗೆ ಭಾಳ ಎಲ್ಲ ನಿಂಗೆ ರಿವರ್ ಸ್ವಿಮ್ಮಿಂಗ್ ನಿನಗೆ ಒಂದೇ ಮಾಡಿದ. ಅದು ಬೋರಾಗಿತ್ತು, ಎಂಥ ಸ್ಯಾಡ್ ಇರ್ತಿತ್ತಲ್ಲ ಒಂದು ಟ್ರಿಪ್. ಕಾರ್ ನೋಡ್ರಿ ವೆರಿ ನೈಸ್, ವೆರಿ ಇಂಡಿಯನ್ ಥಿಂಗ್. ಇದ್ಯಾರ್ದು ಚಡ್ಡಿ ಯಾವ್ದು ಯೂಸ್ ಮಾಡ್ತಾನೆ ಬ್ರ್ಯಾಂಡ್? ಕಡ್ಡಿ ಕೊಡ್ರಿಲ್ಲ, ವ್ಯಾಕ್ಷನ್ ಅಂತ ನೋಡ್ರಿ. ಅದ ಏನಾಯ್ತು ನಾ ಏನ್ರ ಅಂತ ನನಗೆ ಅಂತಿದ್ದೆ. ಹಿಂಗೆ ಏನ್ರ ಅಂದ್ರ ಕೈ ಏನ್ಲಿ ಅಷ್ಟು ಮುಟ್ಲಿಕ್ಕ ನೀ ಮುಟ್ ತೋರ್ಸಂತಿದ್ದ. ಅಲ್ಲ ಐತ್ ನೋಡಿ ಲಗೂನ ಹೋಗಿ ಲಗೂನ ಕಯಾಕಿಂಗ್. ಪಂಚತೀರ್ಥಕ್ಕೆ ಬಂದೇವಿ ಫೈನಲಿ. ವಿ ಆರ್ ಡೂಯಿಂಗ್ ಇಟ್. ಇವತ್ತ ಬರ್ತೈತಿ ಅನ್ಕೊಂಡೇನಿ. ಸೊಳ್ಳೆ ಇಲ್ಲಿ ಭಾಳ ಸೊಳ್ಳೆ ಅದಾವ, ಅದೊಂದು ನೆನಪಿಡ್ಲಿ. ಕಾಲಿಗೆ ಪೇಸ್ಟ್ ಹಚ್ಕೊಂಬರ್ರಿ. ಹಾಂ, ಇವ್ರ ಹೆಸರೇನೋ ಶಿವು ದಾಂಡಿ ಅಲ್ಲಿ ಅಲ್ಲ, ಗಣೇಶ್ ಗುಡಿದ ಇಳುವ ಇಲ್ಲ ಐತ್ ನೋಡ್ರಿ, ಇಳುವ ಅಲ್ಲಿ ಬರ್ತಾರ ನೋಡ್ರಿ. ಕುತೂಹಲದಲ್ಲಿ ಶಿವು, ಕಾರ್ಯದಲ್ಲಿ ಅಂಕಲ್. ಕ್ವಶನ್ ಕೇಳ್ತಾರಲ್ರಿ, ಇದು ಟೆಸ್ಟ್ ಮಾಡ್ಬೇಕಾರೆ ಅವಾಗ ಈಗ ಅಲ್ಲೋ ಈಗೇನು ಕಟಿಂಗ್ ಮಾಡ್ತಾರೆ ಕೇಳೋ ಬ್ಲೇಡ್ ಬಾಬು ಜೊತೆ ದ್ವೇಷ ಕಟ್ಕೊಂಡಾನ. ಬ್ಲೇಡ್ ಬಾಬು ಅನ್ಕೊಂಡ ಹೋಗಿಲ್ರಿ, ಅದ್ರದ್ದು ನಾಜಿಲ್ ಹೋಗ್ಯದಂತ. ಈಗೇನು ಅರ್ಬಿ ತುರ್ಕೋದನ ಶಿವ ಅದ್ರ ಬಂತ ನೋಡ್ರಿ. ಬಾರ್ಬಿಕ್ಯೂ ಬೇಬಿಕ್ಯೂ. ಓ ಬೆಂಕಿ ಬಿರುಗಾಳಿ ಅಣ್ಣ. ಇಲ್ಲ ಹಿಂಗ್ಯಾರು ಸುಡ್ತಾರೋ ಲೈಟ್ ಬೇಕಾಯ್ತಲ್ಲ ನಿಮ್ಮ ಕಡೆ ಇದ್ದೋದನ್ರಿ ರಿಂಗ್ ಲೈಟ್ಸ್ ಹಚ್ಚಿ ನಿಂತು ಬಿಡೋದು. ಟಿಕ್ ಟಾಕ್ ಏನೇನೈತಿಗಿಲ್ಲ ತೆಗಿರಿಲ್ಲ. ಅಲ್ಲ, ಎಲ್ಲದಕ್ಕಿಂತ ಮಜಾ ಇಂತಲ್ಲ ಬಂದಾಗ ಇವು ಬಾರ್ಬಿಕ್ಯೂ ಮಾಡ್ಕೊಂಡು ತಿನ್ನುದ. ವಾ ಸ್ಮೆಲ್ಸ್ ಗುಡ್ ಮ್ಯಾನ್. ಬಟರ್ ಐತೆ, ಅದು ಹಚ್ಚಾಕ ಮ್ಯಾಲೆ ಹಚ್ಚಾಕ. ಲಿಂಬೆಹಣ್ಣು ಐತಿ, ಶಿವನ್ ಕೈ ಐತಿ. ಸರ್ವೆ ನೀವು ನಿಮ್ದು ವೆಜ್ ಮಾಡ್ಕೊರಪ್ಪ, ನಾವು ಮುಟ್ಟಂಗ ಮಾಡ್ಕೋಬೇಕಂತ ತಿಂತಾನಂತ ಮಗ. ನೀನು ತಿನ್ನೋ ಚಿಕನ್ ನಾ ಮಾಡ್ಕೊಟ್ಟಿದ್ದೆ. ಹ್ಯಾಂಗ್ಲೋ ನನಗೆ ನಾ ತಿಂತಾನೆ, ಮತ್ತ ನಂಗೆ ತಿನ್ನೋದೈತೆ ಊಟ ಶಿವ. ಬಡ್ದಾಡ್ರಿ ಸಾರಿ ಶಿವ, ನಾನು ನೀ ಉಚ್ಚಿಬಿಟ್ಟು ಅನ್ಕೊಂಡಿದ್ದೆ, ಆದ್ರೆ ನಿಂಗೆ ಉಚ್ಚಿಬಿಟ್ಟಿವ. ನಮ್ಮ ರೂಮ್ ಕಡೆ ಹೊಂಟಿವಿ ನಾವು. ರೂಮ್ ಇನ್ ದ ಸೆನ್ಸ್ ಟೆಂಟ್. ಇಟ್ಸ್ ಅ ಬ್ಯೂಟಿಫುಲ್ ಟೆಂಟ್. ಆ್ಯಕ್ಚುಲಿ ಮಸ್ತ್ ದೊಡ್ಡ ಟೆಂಟ್ ಅದಾವೆ. ಅರೌಂಡ್ 50,000 ರೂಪಾಯಿ ಇರ್ಬೋದು ಅನಿಸುತ್ತೆ ಒಂದೊಂದು ಟೆಂಟ್.
ನೋಡ್ರಿ ತೋರಿಸ್ತೇನೆ ನಿಮ್ಗೆ ಟೆಂಟ್ ಟೂರ್ ಗಾಯ್ಸ್. ಓ ಒಂದು ಕೂಲರ್ ಐತಿ, ಲ್ಯಾಂಪ್ ಐತಿ, ಅದಾದಮೇಲೆ ಬೆಡ್ ಅದಾವು, 3 ಬೆಡ್ ಹಾಕ್ತಾರೆ. ಇದು ಮಸ್ತ್ ಬೆಡ್ ಆ್ಯಕ್ಚುಲಿ, ಮಸ್ತ್ ಐತೆ, ದೊಡ್ಡದು ಇದು ಐತಿ. ಹಿಂಗೆ ತೆಗಿಬೇಕು, ಹಿಂಗೆ ಹೋಗ್ಬೇಕು. ಆದ್ರೆ ಬ್ಯಾಸ್ಗೆ ಒಂದು ಸ್ವಲ್ಪ ಭಾಳ ಬಿಸಿ ಬಿಸಿ ಅನ್ನಿಸ್ತೈತಿ ಅದು. ಇಲ್ಲಿ ಸಿಂಕ್ ಐತಿ, ಅಲ್ಲಿ ಬಾತ್ರೂಮ್ ಐತಿ, ಅದ್ರೊಳಗೆ ಒಬ್ಬರು ಮನುಷ್ಯರು ಇರ್ತಾರೆ. ಲಘು ತೆಗಿ, ನಡೀತೈತೆ ತೆಗಿಲಿಪ್ಪ, ವ್ಲಾಗ್ನ ಚಲೋ ಅನ್ನಿಸ್ತೈತೆ. ಇಲ್ಲೇ ಭಾಳ ಜನಕ್ಕೆ ಸೇರ್ತೈತೆ ಅದು ಹಂಗೆ. ಹಾಂ ತೆಗಿ ತೆಗಿ ತೆಗಿ. ಇದು ಹಿಂಗಿರ್ಬೇಕು, ಅಷ್ಟೇ ಇದು ಅಂತಾರಲ್ಲ, ಒರಿಜಿನಾಲಿಟಿ ಇರ್ಬೇಕು ಯಾವತ್ತಿದ್ರು, ಫೇಕ್ ಇರಬಾರ್ದು ಯಾವತ್ತಿದ್ರು. ನಿಮ್ಗೊಂದು ಬ್ರ್ಯಾಂಡ್ ಇಂಟಿಗ್ರೇಷನ್ ತೋರಿಸೋ ಅಂತ ನೋಡ್ರಿ ಇಲ್ಲೇ. ವಾವ್, ಅಲೋವೆರಾ. ವೆರಾನ ವೀರಾನಲ್ಲಿ ಅದ? ಅಲೋವೆರಾನ ಮತ್ತು ವೀರ ಕನ್ನಡನಾಗ ಅದು ಲೋಳೆ ಸರ. ಒಂದು ಹಾಡು ಹಾಡ್ಕೊಂತ ಹೋಗೋಣ ಸರ. ಸೂರ್ಯ ಕೆಂಪಾದಾಗ, ಭೂಮಿ ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದಿನಿ ಚಲಿ ಗೈ ಚಾಂದಿನಿ, ಚಾಂದಿನಿ ಚಲಿ ಗೈ ಚಾಂದಿನಿ. ಅಲ್ಲೇ ಇದು ಹೆಂಗಲ್ಲ ನಂದು, ನಾನು ಈಗ ಯಾವ್ದಾರ ಮ್ಯೂಸಿಕ್ ಡೈರೆಕ್ಟ್ರಿಗೆ ಸಿಕ್ಕಿ ಅಂದ್ರೆ ಬರೀ ನಾನು ಒಬ್ಬನೇ ಇಟ್ಕೊಂಡು ಎಲ್ಲ ಇನ್ಸ್ಟ್ರೂಮೆಂಟು ಬಾಯಾಗ ಬರೆಸ್ತೀನಿ, ಆಮೇಲೆ ಹಾಡು ಹಾಡ್ತೀನಿ. ಹಾಡು ಹಾಡ್ತೀನಿ ಪ್ಲಸ್ ಹುಡುಗಿಯರಂಗೂ ಹಾಡು ಹಾಡ್ತೀನಿ ಬೇಕಂದ್ರೆ. ಸೂರ್ಯ ತಂಪಾದಾಗ ಭೂಮಿ ಸೂರ್ಯ ತಂಪಾದಾಗ ಭೂಮಿ ಕೆಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದಿನಿ. ಸ್ವಲ್ಪ ಹೆಂಗಂದ್ರೆ ಸಿಡಕ್ಟಿವ್ ಫೀಮೇಲ್ ವಾಯ್ಸ್ ಬರ್ತೈತೆ ನಂದು. ಸೊ ಯಾರ ಮ್ಯೂಸಿಕ್ ಡೈರೆಕ್ಟರ್ಸ್ ನೋಡ ಅಂತಿದ್ರೆ ಡೂ ಹೈಯರ್ ಮೀ. ಡಿ ಎಮ್ ಮಾಡ್ರಿ, ನಂದು ಪ್ರೈಸಸ್ ಹೇಳ್ತೇನಂತ, ಭಾಳ ಏನಿಲ್ಲ. ಟೈಮ್ ಟು ಕುಕ್, ಮೈ ಪ್ರೊಫೆಷನ್, ಮೈ ಲವ್, ಮೈ ಪ್ಯಾಷನ್ ಆಲ್ವೇಸ್ ವಾಕ್ಸ್. ಚಿಕನ್ ತೊಗೊಂಡಿವ್ರಿ, ಅವ್ರ ನೆನೆಸಿಟ್ರ. ಈಗ ತೊಗೋರಿ, ಸಿಕ್ಕಿದ ಪೀಸ್ ತೊಗೋರಿ, ಕಚ್ಚ ಅಂತ ತುರುಕ್ರಿ. ವೆಜ್ ಇಲ್ಲಂಗ ನಾನ್ ವೆಜ್ ಇಲ್ಲ, ಆದ್ರೆ ನಾನ್ ವೆಜ್ ಇಲ್ಲಂಗ ವೆಜ್ ಐತಿ. ಶೋ ಹೊಡಿಬೇಡ್ರಿ, ನಾನ್ ವೆಜ್ ಸೆಕ್ಸಿ ಅಂತೆ ಹಾಕಿದೆ ಅಂದ್ರೆ ಬಾಯಾಗ ಬಂದಿರ್ಬೇಕು. ಏನು ಪನ್ನೀರ್ ದಪ್ಪ ಇರ್ಬೇಕು, ನೀವೊಬ್ಬನ ದಪ್ಪ ಇರ್ಬೇಕಂತ ಮಾಡೀನಿ. ಈಗ ಇಲ್ಲೇ ಮಾರ್ಕ್ ಇರ್ತಾವ, ಆ ಮಾರ್ಕ್ನಾಗ ಇಡ್ರಿ. ನೋಡ್ರಿ ಚಿಲಿ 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 ಅಂತ ಆವಾಜ್ ಬರ್ತಿರ್ತೈತಿ, ಅದಂಗ ಸುಡ್ತಿರ್ತೈತಿ. ಇವಾಗ ಹಿಂಗೆ ಬಾಯಿಂದ ಹೋಗ್ಬೇಕ್ರಿ. ಎದಕ್ಕೆ ಹೇಳ್ರಿ, ಬಾಯಿಂದ ಉಬ್ಬಿದ್ರೆ ಬೆಂಕಿ ಅದಕ್ಕೆ ಜಾಸ್ತಿ ಆಕತ್ತಂದ್ರೆ ನಿಮ್ಮ ಬಾಯಿಂದ ಆಕ್ಸಿಜನ್ ಹೊರಗೆ ಬರಂಗಿಲ್ಲ, ಕಾರ್ಬನ್ ಡೈಆಕ್ಸೈಡ್ ಬರ್ತೈತಿ. ಕಾರ್ಬನ್ ಡೈಆಕ್ಸೈಡ್ ಗಾಳಿ ಜೊತೆ ಮಿಕ್ಸ್ ಆಗಿ ಆಕ್ಸಿಜನ್ ಜೊತೆ ಇದು ಮಿಕ್ಸ್ ಆಗಿ ಬರ್ತದೆ ಅಷ್ಟೇ. ನೀ ಸೈನ್ಸ್ ಗೊತ್ತಿಲ್ಲ ಅಂದ್ರೆ ಸುಮ್ಕೊಂಡ್ರು ಶಿವ. ಜನಕ್ಕೆ ಯಾವಾಗ ರೆಫರೆನ್ಸಿಗೆ ಬೇಕು. ಇದು ಮಾಡಿ ವಿಡಿಯೋ ಹಾಕಿ ಇಲ್ಲಿ ಮುಖ ವರ್ಲ್ಡ್ ರೆಕಾರ್ಡ್ ಗೆದ್ದು ಬಿಡೋಕೆ ಹೆಚ್ಚಿಗೆ ಡರ್ಕಿ ಹೊಡೆದ ಅಂತೇಳಿ ನಾವು ಬೇಕಂತ ಮಾಡಿ ಉಸುಲ್ ನಿಂಗೆ ಬಿಡ ನಾನು ಮಾಡ್ದಂತೆ. ಇದು ಬರ್ಬ್ ಸೆಷನ್ ಅಂತ ಹೇಳಿ ಆಯುರ್ವೇದ ಭಾಳ ಇಂಪಾರ್ಟೆಂಟ್ ಐತಿ. ಶಿವ ಮಾಡೋ ನಾ ಅವ್ರು ಶಾಕ್ ಆಗ್ಬಿಟ್ರು ನಮ್ದು ಬರ್ಬ್ ಸೆಷನ್ ನೋಡಿ. ದಿಕ್ಕಿಲ್ಲದ ದಾರಿಗೆ ದಿಕ್ಕಿಲ್ಲದ ಗಂಡು ಮಕ್ಕಳು, ದಿಗ್ಭ್ರಾಂತರಾಗಬೇಡಿ. ದಿಕ್ಕಿಲ್ಲದ ವಿಡಿಯೋಗೆ ದಿಕ್ಕಿಲ್ಲದ ಹುಡುಗರ, ದಿಕ್ಕಿಲ್ಲದ ದಾರಿಯಲ್ಲಿ ಒಂದು ಮೆಸೇಜು. ದಿಕ್ಕು ನೋಡಕ್ ಹೋಗ್ಬೇಡ್ರಿ, ಕಕ್ಕ ಬಿಕ್ಕಿ ಆಗ್ಬಿಡ್ತೀರಿ. ಬಿಕ್ಕಿ ಬಿಡುತ್ತೆ. ಆಮೇಲೆ ನಾವು ಸ್ಕ್ಯಾಂಡಿ ಹೊಸ ಹೆಸರು ಇಟ್ಟಿವಿ ಬಾರು, ಡಿಜೆ ಬೋಪಿ. ಡಿಜೆ ಬೋಪಿ ಅಲ್ಲ, ಡರ್ಕಿನ ಬರ್ತದ. ಡಿಜೆ ಡರ್ಕಿ. ಆಮೇಲೆ ಇನ್ನೊಂದು ಡರ್ಕಿ ಲಹರಿ. ಸ್ಕ್ಯಾಂಡಿ ಎಷ್ಟು ಡರ್ಕಿ ಹೊಡ್ದನಂದ್ರೆ ಡರ್ಕಿ ಲಹರಿ ಈಸ್ ಡರ್ಕಿ ಲಹರಿ. ನಾವು ಅಂದ್ರೆ ಡರ್ಕಿ ತಿಳಿಲಿಲ್ದವ್ರಿಗೆ ಬರ್ಪಿ ಲಹರಿ, ಬರ್ಪಿ ತಿಳಿಲಿಲ್ಲವ್ರಿಗೆ ಡರ್ಕಿ ಲಹರಿ. ಒಟ್ಟವ ಡರ್ಕಿ ಕಿಂಗ್. ನೀರು ಕುಡಿದು ಸೋಡಾ ಕುಡಿದು ಜೀವನದಾಗ ಏನೈತಿ, ಮಕ್ಕಳು ನಡೆಯುದು ಅಷ್ಟ. ಅದಕ್ಕೆ ಅದಲ್ಲ ಗಾಂಡ ಪಾಡಿಲ್ಲ ಶಿವ. ಇಲ್ಲೇ ಇಲ್ಲಿ ಟಚ್ ಆತ್ರಿ, ಇಲ್ಲಿ ಎದಿಗೆ
ಇಲ್ಲೇ ಬಾಯ್ಸ್ ಮತ್ತೇನಂತಿರೋ ಶಿವ್ ಹೆಂಗ ಅಂತೈತಿ ಫೈರ್ ಫ್ಲೈಸ್ ಕ್ಯಾಂಪ್ ಸೈಟ್ ಬಿಯಾನ್ ಟ್ರಯಲ್ನಾಗ ಬುಕ್ ಮಾಡ್ರಿ ಹೋಗಿ ಈ ಎಲ್ಲ ಭಾಳ ಪ್ರಾಪರ್ಟೀಸ್ ಅದಾವ ಗಾಂಡ್ಫಾಡ್ ರೀ ಗಾಂಡ್ಫಾಡ್ ಜಿ ಎಫ್ ಪ್ರಾಪರ್ಟೀಸ್ ಅಂದ್ರೆ ಗರ್ಲ್ ಫ್ರೆಂಡ್ ಪ್ರಾಪರ್ಟೀಸ್ ಅಲ್ಲ ಗಾಂಡ್ಫಾಡ್ ಪ್ರಾಪರ್ಟಿ. ಬಾಜುಕ್ 3 ಜನ ಕುಂತು ಮಾತಾಡ್ಲಂಗ ಹೆಂಗ್ ಕುಂದ್ರದ ನೇಚರ್ ಸೌಂಡ್ ಕೇಳೋಣಂತ ಒಟ್ಟೊಬ್ಬನಿಗೆ ಬೈಯುದ್ರ ಇರ್ತೈತಿ. ಇದು ನೇಚರ್ ಏನ್ ಬೈಯಂಗಿಲ್ಲ ಏನಿಲ್ಲ. ನೇಚರ್ನೇ ಒಂದ್ ಹಿಂಗ ಜುಳು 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 ಅಂತ ಹೋದ್ರೆ ಅದು ಮಜಾನ ಬರೋದು. 8ನೇ ಹುಡುಗರು ಪೀಸ್ ಬೇಕಂತಾರು ಪೀಸ್ ಪೀಸ್ ಮಾಡ್ತಿದ್ರು. ಆಂಗ್ಸೈಟಿ ಅಂತ ವರ್ಜಿನಿಟಿ ಕಳ್ಕೊಂಡಿಲ್ಲ. ಆಂಗ್ಸೈಟಿ ಬಂದ ಜನಕ್ಕೆ. ಆಮೇಲೆ ಆಂಗ್ಸೈಟಿ ಬರಲಿ. See you guys. On this note, we're gonna say you video. Signing off guys. ಬಿಡು ಶಿವ್ ಸೈನ್ ಆಫ್ ಆಗ್ಲಿಲ್ಲ ನಡಿ ಒಂದು ಸೈನ್ ಹಂಗ ಹೊಳಿತು ಒಂದು. ರೂಮ್ ಟೂರ್ ಬರ್ರಿ. ರೂಮ್ ಅಲ್ಲ ಟೆಂಟ್ ಟೂರ್. ಶಿವ ಮಾಡಿದ್ದು ಟೆಂಟ್ ಟೂರು ಮಲಿನೀರ ಹಾಡು. ಕಮಾನ್ ಶಿವು ಈಗ ಎಲ್ಲೆಲ್ಲಿ ಜಿಪ್ ಅದಾವ ಎಲ್ಲ ತೆಗಿಯೋ ಫಸ್ಟ್. ಮೊದಲು ಜಿಪ್ ಐತಿ ಅಲ್ಲ ಆಫೀಸ್ ಓಪನ್. ಮಕ್ಕೊಂಡ್ ಬಾ ಅನ್ನೋದು ನಾನ್ ಎಕ್ಸ್ಟ್ರಾ ಇದು ಕೂಲರ್ ಕಿಟಕಿ ಓಕೆ ಕಿಟಕಿ ಪ್ಲಸ್ ಡೋರ್. ಲೈಟ್ ಇರ್ತೈತಿ ಇದು ಲೈಟ್ ಅಲ್ಲೊಂದು ಬಲ್ಬ್ ಐತಿ. ಇಲ್ಲಿ ಬಲ್ಬ್ ನಮಗೆ ಇಟ್ಟಲ್ಲ ಹಗ್ಗ ನನ್ನ ಕಣ್ಣಿಗೆನ ಸೈಕಲ್ ಕಣ್ಣಿಗೆ ಅದ ಏನು ಹತ್ತಂಗೇನದ. ಆಮೇಲೆ ಇದನ್ನ ತೆಗೆದು ಅಂದ್ರೆ ಸೀದಾ ಪೈಖಾನಿ ಇಲ್ಲಿ ನೋಡ್ರಿ ಕಾಣತ್ತಲ್ಲ ಪೈಖಾನಿಗೆ. ಅದಾದ್ಮೇಲೆ ಅಲ್ಲಿ ಆ ಸೈಡ್ ಇರೋದು ಕಾಡು, ಆ ಸೈಡ್ ಹೋದನ್ ಕುಂಡಿ ಅಡ್ಡ ಪ್ರಾಣಿಗಳು. ಡಸ್ಟ್ಬಿನ್ ಐತಿ, ಬೆಡ್ ಐತಿ, ನೀವು ಮಕ್ಕೋಬೋದು, ಸಿಕ್ಕೋಬೋದು, ಹಾಕೋಬೋದು. ಇದಾದ್ಮೇಲೆ ಹಾಂ ಈ ಸೈಡಿಂದನೂ ಪೈಖಾನಿಗೆ ಹೋಗ್ಬೋದು ನೀವು. ಇಲ್ಲಿ ನೋಡಿಲ್ಲ ನಿಮ್ಗೆ ಯಾವುದಿದು ಬ್ಯಾಸ್ಗಿ ಟೈಮ್ನಾಗ ಶೆಕೆ ಹಾಕಿರ್ತೈತಲ್ಲ, ಬೆಳಕು ಒಳಗೆ ಬರಕ್ಕೆ ಬೆಳಕು ಅಲ್ಲ, ಇಟ್ ಆ್ಯಕ್ಟ್ಸ್ ಲೈಕ್ ವೆಂಟಿಲೇಷನ್. ಇದು 4 ಕಡೆ ಅದಾವ, ಒಂದಲ್ಲ ಸುತ್ತಲೂ ಪ್ರತಿ ಇದನ್ನು ಟೆಂಟಿಗೂ. ಅಂದ್ರೆ ಬ್ಯಾಸ್ಗ್ಯಾಗ ಭಾಳ ಶೆಕೆ ಆಗ್ತೈತಿ ಯೂಶ್ವಲಿ. ಅಲ್ಲಿ ಡೊಣ್ಣಿ ಕಟ್ಟ ಆಯ್ತು ನೋಡ್ರಿ ಮೇಲೆ, ಅಲ್ಲಿ ನೋಡಿ ಡೊಣ್ಣಿ ಕಟ್ಟ ಇದು ನೋಡ್ರಿ. ಇದು ಒಳಗಿನ ಪಾರ್ಟ, ಇದು ಹೊರಗಿನ ಪಾರ್ಟ. ಇದು ಕಬ್ಬಣದಿಂದ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿ ನಿಂತಿರ್ತೈತಿ. ಇಷ್ಟಾಯ್ತು ನೋಡ್ರಿ. ರೂಮ್ ಹಿಂಗದಾವ, ಸುಂದರವಾದ ಟೆಂಟ್ಗಳು, ದೊಡ್ಡ ದೊಡ್ಡ ಟೆಂಟ್. ಇದ್ರೊಳಗೆ ಏನಿಲ್ಲ ಅಂದ್ರು 3 ಜನ ಮಕ್ಕೋಬೋದು. ಎಕ್ಸ್ಟ್ರಾ ಬೆಡ್ ಹಾಕಿದ್ರೆ ಅಂದ್ರೆ ಒಂದು 5 ಜನ ಮಕ್ಕೋಬೋದು ನೋಡಿ. ಹಾಂ, ಒಂದು 5 ಜನ ಮಕ್ಕೋಬೋದು ನೋಡ್ರಿ. ಇದೇನು ಟೆಂಟ್ ಐತಲ್ಲ, ಇದು ಟ್ರಾವೆಲರ್ಸಿಗೆ ಅಂತೇಳಿ, ಸೋಲೋ ಟ್ರಿಪ್ ಟ್ರಾವೆಲ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಹೇಳಿ. ಅವ ಬಿಟ್ಟು ಇಲ್ಲದವಲ್ಲ ಇವೆಲ್ಲ 1500 ರೂಪಾಯಿದ್ವು ಇವು ಟೆಂಟ್. ಇದು 1900. ನಿಮಗೆ ಪ್ಲಸ್ ಆ್ಯಕ್ಟಿವಿಟೀಸ್ ಬೇಕಂದ್ರೆ ಅದು 1900 ಆಗ್ತೈತಿ. ಇದು 2500 ಆಗ್ತೈತಿ. ಹಾಂ, ಪರ್ ಹೆಡ್. ಇಟ್ಸ್ ಅ ಪರ್ ಹೆಡ್ ಥಿಂಗ್, ಬಟ್ ಚಲೋ ಐತಿ. ಪ್ರಾಪರ್ಟಿ ಭಾಳ ಶಾಂತ ಆಯಿತು. ಆಮೇಲೆ ಇಡ ನಮ್ಗೆ ಸ್ಟ್ರೆಸ್ ಬಸ್ಟರ್. ಸಾಧಾರಣ ಮನುಷ್ಯರಾದ್ರೆ ಇಂತಲ್ಲೇ ಅಂತಲ್ಲೇ ಕುಂಚಾ ಕುಡಿತಾರ. ಅಸಾಧಾರಣ ಮನುಷ್ಯರು ನಾವು. ಅದಕ್ಕೆ ಬೇರೆ ಕಡೆನೂ ಹೋಗಿ ಕುಡಿ ಅಂತೀವಿ. ಅದು ಎಲ್ಲಂತ ತೋರಿಸ್ತಾನಂತ. ಹೆಂಗೈತೆ ನನ್ನ ಶರ್ಟ್ ಜುಡಿನ ತೊಗೊಂಡು ನೋಡ್ರಿ. ಕೇವಲ 600ಗಳು. ನೀವು ನೋಡ್ತಿರ್ಬೋದು ಹಿಂಗೆ 5ರಾಗ ಒಬ್ಬನ ಕಡೆ ಜುಡಿ ಹಂಗೆ ಅದಾವ ಈಗ. ಯಾಕಂದ್ರೆ ಚೀಪ್ ಐತಿ, ಯಾವ್ದೈತಿ ಅದ್ರ ಸಂಬಂಧ 5ರಾಗ ಒಬ್ಬ ಇಂಥ ಅಂಗಿ ಹಾಕೊಂಡು ಅಡ್ಡಾಡೋದು ಕಂಡ್ರು ನೀವು ಆಶ್ಚರ್ಯಚಕಿತ ಆಗ್ಬಿಡ್ರಿ. ಚೇತನ್ ಅಂಗಿ ಹಾಕೊಂಡು ಹೋಗಾರ ನೋಡ್ರಿ ಅಂತೇಳಿ ಮತ್ತು ಚಂಡಿಗೆ ಹೊಡೆದು ಕಸ್ಕೊಂಡು ಇಸ್ಕೊಂಡ್ರಿ. ಏನು ಮಾಡಬೇಡ್ರಿ, ಅದು ಜುಡಿಯೋ ಎಫೆಕ್ಟ್. ಅವ ಒಂದ ಪ್ರಿಂಟ 1.5 ಲಕ್ಷ ಹೊಡಿಸಿ ಊರು ತುಂಬ ಮಾರಿ ಮಂಗ್ಯಾನ ಮಕ್ಕಳು ಮಾಡಿಬಿಡೋದು. ಅಂದ್ರೆ ಟ್ವಿನ್ನಿಂಗ್ ಅಂತ ಕಂಡೋರ್ ಜೊತೆ ಫೋಟೋ ಹಾಕೋ ಲೆಕ್ಕಕ್ಕೆ ಆಗ್ಬಿಟ್ಟೈತಿ ಈಗ. ಎಲ್ಲಿ ಇದು ಪ್ರಾಪರ್ಟಿ, ಇಲ್ಲಿ ನೀರು ಹರಿಯ ಅಂತೈತಿ. ಇಂಥ ನೀರೊಳಗೆ ಕುತ್ಕೊಂಡು ಈಗ ಚಾ ಕುಡಿಯೋದೈತಿ. ಅದಕ್ಕೆ ಪ್ರಪಂಚವೇ ದೇವರು ಮಾಡಿರೋ ಬಾರು. ಆದ್ರೆ ಬಾರ್ ಅಂತ ಹೇಳ್ಬೇಕಾದ್ರೆ ಕುಡಿಬೇಡ್ರಿ, ಚಾ ಕುಡೀರಿ.
ಚಾನು ಒಂದು ರೀತಿ ಚಟನ ಬಿಡ್ರಿ, ಏನಂತೀರಿ? ಚಾನು ಒಂದು ಚಟನ ಹೌದಲ್ರಿ? ಸೊ ನಿಸರ್ಗ ನೋಡಕ್ಕೆ ಇದನ್ನ ನೋಡಂತೀನಿ. ನಾನು ಇವನು ಕಣ್ಣಾಗ ನದಿ ನೋಡ ಅಲ್ಲಿ ನೀರು ಇಲ್ಲಿಂದ ಬರತೈತಿ. ಇಲ್ಲಿ ಕುಂತ ಇಲ್ಲಿ ಮಸ್ತ್ ಕುಂತ ಚಾಗಿ ಕುಡ್ದೆ ನೋಡ್ರಿ. ಇಲ್ಲೇ ಚೇರ್ ಅದಾವ, ಇಲ್ಲೇ ಚೇರು ಇದು ತೋರಿಸ್ಬೇಕು ಅವ್ರಿಗೆ ಎವಿಡೆನ್ಸ್. ಅಲ್ಲೇ ಫೋಟೋ ಶೂಟ್ ನಡೆದೈತಿ. ಸೂಟ್ನ್ಯಾಗ ಸೂಟು ಹಾಕ್ತಾರ ನಮ್ಮ ಬಾಯ್ಸು, ಸೂಟ್ನ್ಯಾಗ ಸೂಟು ಹಾಕ್ತಾರ. ಶಾರ್ಟ್ ಯಾವಾಗ ಹಾಕ್ತಾರ ಹೆಂಗೈತಿ ಈಗ ಆಡಿದ ನೋಡಿ. ಯೋಗರಾಜ್ ಭಟ್ಟಿಗೆ ಬಟ್ಟೆ ಖರೆ ನನಗೆ ಹಂಗ ಅನ್ಸ ಅಂತ. ಆಡುತ್ತಿರುವವರು ಚೇತನ್ ಮಾರಂಬೇಡ್, ಕುಣಿಯುತ್ತಿರುವವರು ಚೇತನ್ ಮಾರಂಬೇಡ್, ನೋಡುತ್ತಿರುವವರು ಚೇತನ್ ಮಾರಂಬೇಡ್. ಫ್ರೆಂಡ್ಸ್ ಬಾರೋ ಶಿವ. ಶೂಟ್ನಾಗ ಶೂಟ್ ಹಾಕ್ತಾರ, ನಮ್ಮ ಹುಡುಗರು ಯಾವಾಗ ಶಾರ್ಟ್ ಹಾಕ್ತಾರ. ಶೂಟ್ನ್ಯಾಗ ಶೂಟ್ ಹಾಕ್ತಾರ, ನಮ್ಮ ಬಾಯ್ಸು ಯಾವಾಗ ಶಾರ್ಟ್ ಹಾಕ್ತಾರ. ಸೂಟ್ನ್ಯಾಗ ಸೂಟ್ ಹಾಕ್ತಾರ, ನಮ್ ಬಾಯ್ಸು ಯಾವಾಗ ಶಾರ್ಟ್ ಹಾಕ್ತಾರ. 30 ವರ್ಷ ಆದ್ರೂ ಶಾರ್ಟ್ ಸಿಗವಲ್ದ. ಶೂಟ್ನ್ಯಾಗ ಖುಷಿ ಕಾಣ್ತಾರ, ನಮ್ ಬಾಯ್ಸು ಶಾರ್ಟ್ ಹಾಕೋ ಕನಸು ಕಾಣ್ತಾರ. ಶೂಟ್ ಬೈ ಶಾರ್ಟ್. ನೋಡ್ರಿ, ಚಾ ಕಪ್ ಎಲ್ಲ ತೊಗೊಂಡು ಹೊಂಟೇವಿ. ಕಸ ಅಂತೂ ಚಲ ಅಂತಿಲ್ಲ. ಸ್ವಚ್ಛತೆಗೆ ಮೊದಲ ಆದ್ಯತೆ. ಶಿವ ಪ್ಯಾಕಪ್ ಬಾಯ್ಸ್, ಲೆಟ್ಸ್ ಗೋ. ಚಲೋ ಸರ್, ನಡ್ರಿ. ಶೂಟ್ನ್ಯಾಗ ಶೂಟ್ನ್ಯಾಗ ನಮ್ಮ ಹುಡುಗರು ಶಾರ್ಟ್ ಹಾಕೋ ಕನಸು ಕಾಣ್ತಾರ. ಶಾರ್ಟ್ ಹಾಕಿ ಶಾರ್ಟ್ ಹೊಡೆಯೋ ಕನಸು ಕಂಡು ಬೈಸನ್ಸ್ ಕಾಣಂತಾವ. ಹಾಯ್ ಬೈಸನ್ಸ್ ಈ ಕನ್ನಡದಾಗ ಎಮ್ಮೆ ಅಂತಾರ. ಇದೈತೆ ನೋಡ್ರಿ ನಡಕ್, ಇದು ಬೈಸನ್ ಮತ್ತು ಎಮ್ಮಿಯ ಕ್ರಾಸ್. ಹಣಿ ತೋರಿಸಿಲ್ಲಪ್ಪಿ. ಅಕ್ಕಲೆ ಕಳ್ಳೆ ಚಿನಿ ಏನಂದ್ರು ಕೇಳಂಗಿಲ್ಲ, ಯಾಕಂದ್ರೆ ಅವಕ್ಕ ಮಾತು ಬರಂಗಿಲ್ಲ. ಪ್ರಾಣಿಗಳಿಗೆ ಮಾತು ಕಲಿಸ್ರಿ, ಅವು ನಿಮ್ಮ ಮಾತು ಕಲ್ತು ಅಂದ್ರೆ ನಿಮ್ಮ ಜೊತೆ ಭಾಳ ಮಾತಾಡ್ತಾವೆ. ಭಾಳ ಮಾತಾಡಿದ್ರೆ ನಿಮಗೆ ಕಮ್ಯುನಿಕೇಷನ್ ಚಲೋ ಅನಿಸ್ತೈತಿ, ನಿಮ್ಗೆ ಲೋನ್ಲಿ ಫೀಲ್ ಆಗಂಗಿಲ್ಲ. ಸೊ ಪ್ರಾಣಿಗಳ ಜೊತೆ ಮಾತಾಡಿ, ಯಾಕಂದ್ರೆ ಅವಕ್ಕೆ ನಿಮ್ಮ ಭಾವನೆಗಳು ಅರ್ಥ ಆಗಿಲ್ಲ, ಆದರೆ ನಿಮ್ಗೆ ಅವಕ್ಕೆ ಭಾವನೆಗಳು ಅರ್ಥ ಆಕ್ಕವು. ಏನೋ ಶಾಂಟ್ ಪಟಾಕ್ಷಿ ಬಾಯ್ದೆ ಟೈಮ್ ಗೈಸ್. ನಾಷ್ಟ ಟೈಮಲ್ಲಿ ಸ್ಯಾಂಡ್ವಿಚ್, ಅವಲಕ್ಕಿ, ಪರೋಟ, ಆಮೇಲೆ ಉಪ್ಪಿನಕಾಯಿ, ಮೊಸರು. ನನ್ನ ಪ್ಲೇಟ್ ರೆಡಿ ಐತಿ. ಯಾವಾಗ ನೋಡ್ರಲ್ಲ ಏನು ಹಾಕನೆ ಮರ. ಇದು ಪರೋಟ ಒಂದು ಮೊಸರು, ಅದ್ರ ಮೇಲೆ ಚಾಟ್ ಮಸಾಲ, ಒಂದು ಸ್ವಲ್ಪ ಉಪ್ಪು, ಆಮೇಲೆ ಉಪ್ಪಿನಕಾಯಿ, ಇದು ಅವಲಕ್ಕಿ, ಕಸ್ ಮೊಸರು. ಗ್ಯಾಸ್ ಕಸ್ ಮೊಸರು ಲೆವೆಲ್ ತಿನ್ಬೇಕು. ಏನು ಸಿಕ್ಕರು ತಿಂದು ಬಡ್ದು ಬಾಯಿ ಹಾಕೊಂಡ್ಬಿಡೋದು. ಮತ್ತು ನಾಳೆ ನಾಷ್ಟ ಸಿಕ್ತಿಲ್ಲ ಯಾರಿಗೂ. ಐ ವಿಲ್ ಶೋ ಯು ದ ಪ್ರಾಬಡಿ ನಾವು. ಒಂದೇನು ಚಲೋ ಐತಂದ್ರೆ ಊಟ ಏನು ಕ್ಲಾಸ್ ರುಚಿ ಊಟ ಐತೆ ಗೊತ್ತಾ, ಮಜಾ ಬರ್ತೈತೆ. ಹಂಗೆ ಒಂದೊಂದ್ರಾಗ ಹೆಂಗಿರ್ತಾವೆ, ರುಚಿನೇ ಇರಂಗಿಲ್ಲ, ಸುಮ್ಮ ಮಾಡಿಡ್ತಿರ್ತಾರಲ್ಲ, ಹಂಗಿಲ್ಲ. ಬಟ್ ಇಟ್ಸ್ ನೈಸ್. ಊಟ ಊಟ ಚಲೋ ಐತೆ ಆ್ಯಕ್ಚುಲಿ. ಮಾತ್ರ ಗಿಚ್ಚೈತಿ. ಆಮೇಲೆ ಮೊಸರು ನೆಕ್ಸ್ಟ್ ಲೆವೆಲ್, ಮಜ್ಜಿಗೆ ನೆಕ್ಸ್ಟ್ ಲೆವೆಲ್. ಚಾ ಕಾಫಿನೂ ಒಂದು ಸ್ವಲ್ಪ ಹೇಳ್ಬೇಕಷ್ಟ. ಸಕ್ರೆ ಕಮ್ಮಿ ಹಾಕ್ರಿ ಅಂದ್ರೆ ಸಕ್ರೆ ಕಮ್ಮಿ ಹಾಕಿ ಕೊಡ್ತಾರೆ. ನಿಮ್ಗೆ ಕ್ಯಾಂಪ್ನಾಗ ಇದ್ದಂಗೆ ಅನಿಸ್ತೈತಿ, ಮಜಾ ಬರ್ತೈತಿ. ವಾಟರ್ ಸ್ಪೋರ್ಟ್ಸು ಅದಾವೆ, ಒಂದಿಷ್ಟು ಪೇಡ್ ಇರ್ತಾವೆ, ಅವ್ನ ಅಲ್ಲೇ ನೀವು ತೊಗೋಬೋದು. ಬಟ್ ಇವ್ರ ಕಡೆಯಿಂದ ಒಂದು 3-4 ಕೊಡ್ತಾರೆ. ಅದ್ರ ಜೊತೆ ಒಂದು ಬ್ಲೂಟೂತ್ ಸ್ಪೀಕರ್ ತೊಗೊಂಬರ್ರಿ, ಒಂದು ಜುಡಿಯೋನಾಗ ಒಂದು ಶರ್ಟ್ ತೊಗೊರ್ರಿ. ಅಂಥವು 600 ರೂಪಾಯಿನ ಅದಾವು. ಅಂತ ಹೋಗ್ಕೊಂಡು ಒಂದು 4 ಫೋಟೋ ಹೊಡ್ಸ್ಕೊಡ್ರಿ. ಆ್ಯಸ್ ದ ಡಿಕ್ ಅಂತೇಳಿ ಹಾಕ್ಬಿಡ್ರಿ. ಆ್ಯಂಡ್ ಸೈನಿಂಗ್ ಆಫ್. ಕಮಾನ್ ಬಾಯ್ಸ್, ಲೆಟ್ಸ್ ಸೈನ್ ಆಫ್. ಸೈನಿಂಗ್ ಆಫ್ ಗೈಸ್, ಸೈನಿಂಗ್ ಆಫ್. ಲೈಕ್, ಶೇರ್, subscribe and will and comment. sign in again. Bye.